ನೇಮಕಾತಿ ಸುಮಾರು 30,000 ಹುದ್ದೆಗಳು ಕಲ್ಯಾಣ ಕರ್ನಾಟಕದ ಹೊರಗೆ ಮತ್ತೆ 2 ಲಕ್ಷ ಹುದ್ದೆಗಳು ಖಾಲಿ ಇದೆ ಅದರಲ್ಲಿ 8% ಸಿಗುತ್ತೆ ಅದೆಲ್ಲ ಕೂಡಿಸಿದ್ರೆ ಎ ಬಿ ಸಿ ಡಿ ಎಲ್ಲೋ ಸೇರಿ 50,000 ಹುದ್ದೆಗಳು ಖಾಲಿ ಇದೆ ಈ ಹುದ್ದೆಗಳು ಖಾಲಿ ಇದ್ದ ಕಾರಣ ಯಾವುದೇ ರೀತಿಯ ಪ್ರಗತಿ ಅಲ್ಲಿ ಆಗ್ತಾ ಇಲ್ಲ ಈಗ ಸರ್ಕಾರ ಏನು ಮಾಡಿದೆ ಈ ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಏನು ಹಿಂದಿನಿಂದ ನಡೆದುಕೊಂಡು ಬಂದಿತ್ತು ಇವತ್ತು 16 11 2016 ಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ ಒಂದು ಸುತ್ತೋಲೆಯನ್ನು ಹೊರಡಿಸಿ ಆ ಸುತ್ತೋಲೆಯಲ್ಲಿ ಏನು ನ್ಯೂನತೆಗಳಿದ್ದವು ಇವತ್ತು ಯಾವುದೇ ಹುದ್ದೆಗಳು ಭರ್ತಿ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಏನು ಮೆರಿಟ್ ಆಧಾರದ ಮೇಲೆ ಆಯ್ಕೆ ಪಟ್ಟಿ ತಯಾರು ಮಾಡ್ತಾರೆ ಆಯ್ಕೆ ಪಟ್ಟಿ ತಯಾರು ಮಾಡುವಂತ ಸಂದರ್ಭದಲ್ಲಿ ಮೊದಲು ಮಿಕ್ಕುಳಿದ ವೃಂದದ ಹುದ್ದೆಗಳ ಆಯ್ಕೆ ಪಟ್ಟಿ ಆಗಬೇಕು ಅದಾದ ಮೇಲೆ ಸ್ಥಳೀಯ ವೃಂದದ ಆಯ್ಕೆ ಪಟ್ಟಿ ತಯಾರು ಮಾಡಬೇಕು ಅಂತ ಹೇಳಿ ಆ ಬಹಳ ಸ್ಪಷ್ಟವಾಗಿ ಆ ಸುತ್ತೋಲೆ ಇದೆ ಈ ಸರ್ಕಾರ ಜನವಿರೋಧಿ ಕಲ್ಯಾಣ ಕರ್ನಾಟಕ ವಿರೋಧಿ ಸರ್ಕಾರ ಬಂದ ಮೇಲೆ 6/6/2020 ಕ್ಕೆ ಒಂದು ಸುತ್ತೋಲೆಯನ್ನು ಹೊರಡಿಸಿ ಆ ಸುತ್ತೋಲೆಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಿಗುವಂತಹ ಮೀಸಲಾತಿ ಏನಿದೆ ಸಂಪೂರ್ಣ ಮೀಸಲಾತಿನೇ ಇವತ್ತು ಉಲ್ಟಾ ಮಾಡುವಂತಹ ರೀತಿಯಲ್ಲಿ ಘನಘೋರ ಅನ್ಯಾಯ ಮಾಡುವಂತಹ ರೀತಿಯಲ್ಲಿ ಸುತ್ತೋಲೆಯನ್ನು ತಿದ್ದುಪಡಿ ತಂದು ಮೊದಲು ಅವರು ಸ್ಥಳೀಯ ವೃಂದದ ಮೆರಿಟ್ ಆಧಾರದ ಆಯ್ಕೆ ಪಟ್ಟಿ ತಯಾರು ಮಾಡಿ ಅದಾದ ಮೇಲೆ ಅವರು ಮಿಕ್ಕುಳಿದ ವೃಂದದ ಆಯ್ಕೆ ಪಟ್ಟಿ ತಯಾರು ಮಾಡುವಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಈ ಆದೇಶ ಬಂದ ತಕ್ಷಣ ನಾವೆಲ್ಲ ಸೇರಿ ಒಂದು ಸಭೆ ಮಾಡಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಯೋಗ ತೆಗೆದುಕೊಂಡು 1 ಫೆಬ್ರವರಿ 2022 ಕ್ಕೆ ಅಂದ್ರೆ ಪಿಎಸ್ಐ ನೇಮಕಾತಿ ಹಗರಣ ಏನಾಯಿತು ಇದು ಪ್ರಾರಂಭ ಆಗಿದ್ದು ನಾವು ಕೊಟ್ಟಂತ ದೂರೇ ಆ ದೂರಲ್ಲಿ ನಾವು ಕೊಟ್ಟು 2016 ರ ಸುತ್ತೋಲೆ ಪ್ರಕಾರ ನೇಮಕಾತಿ ಆಗಬೇಕು ಅಂತ ಒತ್ತಾಯ ಮಾಡಿದಾಗ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಯಿತು ಅದಾದ್ಮೇಲೆ ಇಷ್ಟೊಂದು ಬೃಹತ್ ಪ್ರಮಾಣದ ಒಂದು ಹಗರಣ ನಡೀತಿದ್ವು ಒಂದಂತೂ ಈ ಹಗರಣದಲ್ಲಿ ನೇಮಕಾತಿನೂ ಆಗ್ತಾ ಇಲ್ಲ ಬರೀ ಲೂಟಿ ಭ್ರಷ್ಟಾಚಾರ ನಡೀತಾ ಇದೆ ಕೆಪಿಎಸ್ಸಿ ವತಿಯಿಂದ ಈಗೇನು ಹೊಸದಾಗಿ ಮತ್ತೆ 2019-20 ರಲ್ಲಿ 1010 ಹುದ್ದೆಗಳಿಗೆ ಇವರು ಸಂದರ್ಶನ ಕರೆದಿದ್ದಾರೆ ಪರೀಕ್ಷೆ ಮಾಡಿದ್ದಾರೆ ಇವತ್ತು 2020 ರಲ್ಲಿ ಪರೀಕ್ಷೆ ನಡೆದಿದೆ 2022 ರಲ್ಲಿ ಮೊನ್ನೆ ತಾತ್ಕಾಲಿಕ ಪಟ್ಟಿ ಅವರು ಘೋಷಣೆ ಮಾಡಿದ್ದಾರೆ ಈಗ ಅಂತಿಮವಾದಂತ ಪಟ್ಟಿ ಅವರು ಡಿಸ್ಪ್ಲೇ ಮಾಡೋಕ್ಕಿಂತ ಪೂರ್ವದಲ್ಲಿ ನಾವೊಂದು ದೂರನ್ನು ಅವರು ಅಭ್ಯರ್ಥಿಗಳು ಕೊಟ್ಟಿದ್ದಾರೆ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಏನಿಂದ 2016 ರಲ್ಲಿ ಏನು ಸುತ್ತೋಲೆ ಇತ್ತು ಆ ಸುತ್ತೋಲೆ ಪ್ರಕಾರನೇ ನೇಮಕಾತಿ ಮಾಡಬೇಕು ಇಲ್ಲದಿದ್ದರೆ ಘೋರ ಅನ್ಯಾಯ ಆಗುತ್ತೆ ಅಂತ ಸರಿಪಡಿಸ್ತೀವಿ ಅಂತ ಹೇಳಿ ಇವತ್ತು ಸಚಿವ ಸಂಪುಟದ ಉಪಸಮಿತಿ ಏನು ರಾಮುಲು ಅವರ ನೇತೃತ್ವದಲ್ಲಿ ಮಾಡಿದ್ದರು ನಮಗೂ ಕರೆದಿದ್ರು ಮಾಡ್ತೀವಿ ಅಂತ ಮಾತು ಕೊಟ್ಟು ಸುಮಾರು ತಿಂಗಳು ಕಳೆದೋಗಿದ್ದಾವೆ ನಾವು ಅವರಿಗೆ ಇವತ್ತು ಪ್ರತಿನಿತ್ಯ ಮಾಡಿ ನಿಯೋಗದಲ್ಲಿ ಅವ್ರಿಗೇನು ನಾವೊಂದು ಪತ್ರವನ್ನು ಕೊಟ್ಟಿದ್ದೇವೆ ಅದು ಕೊಟ್ಟು 4 ತಿಂಗಳು ಕಳೆದೋಗಿದೆ ಸರ್ಕಾರ ಇನ್ನೂ ಮೀನ ಮೇಷ ಬಹಳ ದುರುದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದೆ ಕಲ್ಯಾಣ ಕರ್ನಾಟಕದ ಯುವಕರಿಗೆ ಯುವತಿಯರಿಗೆ ಅನ್ಯಾಯ ಮಾಡಬೇಕು ಹುದ್ದೆಗಳಿಂದ ವಂಚಿತ ಮಾಡಬೇಕು ಅನ್ನುವಂಥ ಹುನ್ನಾರ ಈ ಸರ್ಕಾರದಿದೆ ಹೀಗಾಗಿ ಇವತ್ತು 2016 ಸುತ್ತೋಲೆ ಪ್ರಕಾರ ಇವರು ನೇಮಕಾತಿ ಮಾಡಿದ್ರೆ ಇನ್ನೂ 135 ಎಫ್ಡಿಎ ಹುದ್ದೆಗಳು ಏನಿದ್ದಾವೆ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಮೀಸಲಿದೆ ಅದಕ್ಕೆ ಹೊರತುಪಡಿಸಿ ಹೆಚ್ಚುವರಿಯಾಗಿ 105 ಅಭ್ಯರ್ಥಿಗಳಿಗೆ ಅಲ್ಲಿ ಹುದ್ದೆ ಸಿಗುತ್ತೆ ಇಲ್ಲದಿದ್ದರೆ ಅದರಿಂದ ವಂಚಿತರಾಗ್ತಾರೆ ಇವರು ಅಧಿಸೂಚನೆ ಹೊರಡಿಸಿದ್ದು 2016 ಸುತ್ತೋಲೆ ಪ್ರಕಾರ ಅದಾದ ಮೇಲೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುವಂತಹ ಸಂದರ್ಭದಲ್ಲಿ ಹೊಸದಾಗಿ ಈ ರೀತಿಯ ಆ ಭಾಗದ ಜನರಿಗೆ ಅನ್ಯಾಯ ಮಾಡುವಂತಹ ರೀತಿಯಲ್ಲಿ ಈ ತೀರ್ಮಾನವನ್ನು ಮಾಡಿದ್ದಾರೆ ಅದನ್ನು ಈಗಾಗಲೇ ಖಂಡಿಸಿದ್ದೇವೆ ಅವರ ಮಾತು ಕೊಟ್ಟು ಭರವಸೆ ಕೊಟ್ಟನು ಇಲ್ಲಿವರೆಗೆ ಅದು ಕಾರ್ಯಗತ ಮಾಡಿಲ್ಲ ಅದಕ್ಕೆ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ
ಇವತ್ತು ಒಂದು ವೇಳೆ ಒಂದು ವಾರ ಒಳಗಾಗಿ ಒಂದು ವೇಳೆ ಸರ್ಕಾರ ಆ ಸುತ್ತೋಲೆಯನ್ನು 6/6/2026 ಕ್ಕೆ ಏನು ಕಲ್ಯಾಣ ಕರ್ನಾಟಕದ ಜನರ ವಿರುದ್ಧ ಅನ್ಯಾಯ ಮಾಡುವಂತ ಸುತ್ತೋಲೆ ಇದೆ ಆ ಸುತ್ತೋಲೆ ಹಿಂಪಡೆದು 2016 ಸುತ್ತೋಲೆ ಪ್ರಕಾರ ನೇಮಕಾತಿ ಮಾಡಲಿಕ್ಕೆ ಆದೇಶ ಹೊರಡಿಸದೇ ಇದ್ದರೆ ರಾಜ್ಯದಾದ್ಯಂತ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉಗ್ರವಾದಂತ ಒಂದು ಚಳವಳಿ ಹೋರಾಟ ಮಾಡಲಾಗುವುದು ಅನ್ನುವಂತ ಮಾತನ್ನು ಮಾಧ್ಯಮದ ಮುಖಾಂತರ ನಾನು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ ಒಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ ಕಾಲುವೆ ಆಧುನೀಕರಣ ಯೋಜನೆಯಲ್ಲಿ ನೀವು ಏನು ದೇವರದುರ್ಗ ಶಾಸಕರ ಮತ್ತು ಮುಖ್ಯ ಇಂಜಿನಿಯರ್ರ ದೂರವಾಣಿ ಸಂಭಾಷಣೆ ಇಡೀ ರಾಜ್ಯ ಕೇಳಿದೆ 200 ಕೋಟಿ ರೂಪಾಯಿ ನಕಲಿ ಬಿಲ್ ಸೃಷ್ಟಿಯಾಗಿದೆ ಅಂತ ಅವರು ಆರೋಪ ಮಾಡಿದ್ದಾರೆ ಇವತ್ತು ಅದರ ಬಗ್ಗೆ ಸಮಗ್ರವಾದಂತ ಒಂದು ತನಿಖೆ ಆಗಬೇಕಲ್ಲ ನೇಮಕಾತಿ ಹಗರಣ ಅಂತ ಇವತ್ತು ಇಡೀ ದೇಶದಾದ್ಯಂತ ಎಲ್ಲಾ ಕಡೆ ಜಗಜ್ಜಾಹಿರವಾಗಿದೆ ವರ್ಗಾವಣೆ ದಂಧೆಯಾಗಿ ಪರಿಣಮಿಸಿದೆ ಅದರಲ್ಲಿ ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅದು ಇಡೀ ರಾಜ್ಯದ ಜನ ದೇಶದ ಜನ ನೋಡ್ತಾ ಇದ್ದಾರೆ ಈ ಶಿಕ್ಷಣ ಇಲಾಖೆಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ನೇಮಕಾತಿಯಲ್ಲಿ ಇನ್ನಿತರ ಎಲ್ಲಾ ಇಲಾಖೆಗಳಲ್ಲಿ ಎಲ್ಲಾ ವರ್ಗಾವಣೆಯಲ್ಲಿ ಎಲ್ಲಾ ಕಾಮಗಾರಿಗಳಲ್ಲಿ 40% ಕಮಿಷನ್ ಇಂದ ಏನೇನು ಅನಾಹುತಗಳಾಗಿದೆ ನಮ್ಮ ಕಣ್ಣೆದುರುಗಡೆ ಇದೆ ಇವತ್ತು ಅಧಿಕೃತವಾಗಿ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ದಿನನಿತ್ಯ ಆತ್ಮಹತ್ಯೆಗಳು ಆಗ್ತಾ ಇದ್ದಾವೆ ಇದು ಭ್ರಷ್ಟಾಚಾರದ ಕಾರಣದಿಂದ ನಿರುದ್ಯೋಗದ ಸಮಸ್ಯೆಯಿಂದ ಯುವಕರು ಭ್ರಮನಿರಸನಗೊಂಡಿದ್ದಾರೆ ಜನ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳತಾ ಇದ್ದಾರೆ ನೇರವಾಗಿ ಬಿಜೆಪಿ ಸರ್ಕಾರನೇ ಕಾರಣ ಇದೆ ಈ ಸರ್ಕಾರಕ್ಕೆ ಕಿಂಚಿತ್ತಾದರೂ ನೈತಿಕತೆ ಇದ್ದರೆ ಭ್ರಷ್ಟಾಚಾರದ ಬಗ್ಗೆ ಇದು ತಡಿಬೇಕು ಅನ್ನುವಂತ ಇಚ್ಛಾಶಕ್ತಿ ಇದ್ದರೆ ನಾವೇನು ಇವತ್ತು ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ ಯಾವುದೇ ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾದಂತ ತನಿಖೆ ಮಾಡಲಿಕ್ಕೆ ಆಗೋದಿಲ್ಲ ಇವೆಲ್ಲಾ ಭ್ರಷ್ಟಾಚಾರದ ಹಗರಣಗಳು ಏನು ಅನೇಕ ಹಗರಣಗಳು ಇದ್ದಾವೆ ಬೃಹತ್ ಬೆಂಗಳೂರು ಮಹಾನಗರಪಾಲಿಕೆನೂ ಸೇರಿಕೊಂಡು ಇವೆಲ್ಲಾ ಹಗರಣಗಳನ್ನು ಇವತ್ತು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಅಡಿಯಲ್ಲಿ ಅವರಿಂದ ಒಂದು ವಿಶೇಷ ತನಿಖೆ ತಂಡ ಮಾಡಿ ಆ ತನಿಖಾ ತಂಡದಿಂದ ಇವತ್ತು ಪಾರದರ್ಶಕವಾಗಿ ತನಿಖೆ ಮಾಡಿ ಇದರಲ್ಲಿ ಯಾರೇ ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಅವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ ಮತ್ತೆ ಇವತ್ತೇನು ಕಲ್ಯಾಣ ಕರ್ನಾಟಕದ ಬಗ್ಗೆ ಯಾವ ರೀತಿಯಲ್ಲಿ ಮಲತಾಯಿ ಧೋರಣೆ ಅನುಸರಿಸಲಾಗ್ತಾ ಇದೆ ಅನುದಾನ ಬರೀ ಪೇಪರ್ ಮೇಲೆ ಇದೆ ಯಾವುದೇ ರೀತಿಯ ಕಾರ್ಯಗತ ಆಗುವುದಿಲ್ಲ 2021 ಕ್ಕೆ 1500 ಕೋಟಿ ಇದ್ದಿದ್ದು 1131 ಕೋಟಿ ಆಯಿತು ಇಲ್ಲಿವರೆಗೆ ಹಣ ಖರ್ಚಾಗಿಲ್ಲ ಆ ಹಣದಲ್ಲಿ ಅರ್ಧದಷ್ಟು ಖರ್ಚು ಮಾಡಿಲ್ಲ ಇವತ್ತಿನ ದಾಖಲೆ ಹೇಳ್ತಾ ಇದ್ದಾನೆ 2021-22 ಕ್ಕೆ 1500 ಕೋಟಿ ಅದರಲ್ಲಿ ಖರ್ಚು ಮಾಡಿದ್ದು ಇಲ್ಲಿವರೆಗೆ ಬರೀ 400 ಕೋಟಿ ಅಂದ್ರೆ 30% ಒಂದು ವರ್ಷ ಆದ್ರೆ ಆಗಿ 2 ತಿಂಗಳಾದ್ರೂ 14 ತಿಂಗಳಾದ್ರೂ ಇವರಿಗೆ ಖರ್ಚು ಮಾಡಲಿಕ್ಕೆ ಆಗಲಿಲ್ಲ ಈ ವರ್ಷ ಬರೀ ಬ್ರೇಕಿಂಗ್ ನ್ಯೂಸ್ ಮಾಡಲಿಕ್ಕೆ 3000 ಕೋಟಿ ರೂಪಾಯಿ ಘೋಷಣೆ ಮಾಡಲಾಗಿದೆ ಅದರಲ್ಲಿ 1000 ಕೋಟಿ ರೂಪಾಯಿ ವಿಶೇಷ ಅಭಿವೃದ್ಧಿ ಯೋಜನೆಯಿಂದ ನಮ್ಮ ಭಾಗಕ್ಕೆ ಮೊದಲಿನಿಂದ ಬರ್ತಾ ಇತ್ತು ಅದನ್ನೇ ಸೇರಿಸಿದ್ದಾರೆ ಇವತ್ತು ಯಾವ ರೀತಿಯಲ್ಲಿ ಆಸ್ಪಿರೇಷನಲ್ ತಾಲೂಕಾ ಅಂತ ಹೇಳಿ ಅದರಿಂದ ಹೆಚ್ಚುವರಿಯಾಗಿ ಕೊಟ್ಟಂತದ್ದು ಏನಾಯ್ತು ಬರೀ ತುಟಿಗೆ ತುಪ್ಪ ಹಚ್ಚುವಂತ ಕೆಲಸ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ಆಗ್ತಾ ಇದೆ ವಿಶೇಷವಾಗಿ ಏನು ನಮಗೆ ಅಲೋಕೇಟ್ ಆಗಿದಂತ ನೀರಾವರಿ ಯೋಜನೆಗಳು ಹಿಂದೆ 2019 ಆಯವ್ಯದಲ್ಲಿ ಘೋಷಣೆ ಆಗಿದಂತ ಏನು ಕಾರ್ಯಕ್ರಮಗಳಿದ್ದು ಯೋಜನೆಗಳಿದ್ದು ಅವು ಯಾವ ಯೋಜನೆ ತಾಂತ್ರಿಕ ಅನುಮೋದನೆ ಆದರೂ ಇಲ್ಲಿವರೆಗೆ ಅದಕ್ಕೆ ಅನುದಾನನ ಕೊಟ್ಟಿಲ್ಲ ಹಣನು ಬಿಡುಗಡೆ ಮಾಡಿಲ್ಲ ಆ ಕಾಮಗಾರಿಯನ್ನು ಮಾಡಿಲ್ಲ ಒಂದೇ ಒಂದು ಮನೆಯೂ ಇಲ್ಲಿವರೆಗೆ ಕಲ್ಯಾಣ ಕರ್ನಾಟಕದ ಭಾಗದವರಿಗೆ ಕೊಟ್ಟಿಲ್ಲ ಹಿಂದೆ ಕೊಟ್ಟಂತ ಏನು ಮನೆಗಳಿದ್ದು ಅಂಬೇಡ್ಕರ್ ಯೋಜನೆ ಬಸವಸತಿ ಯೋಜನೆ ಅದು ಸಾವಿರಾರು ಜನ ಬಡ ಫಲಾನುಭವಿಗಳೇನಿದ್ದಾರೆ ವಸ್ತಿ ರೈತರಿದ್ದಾರೆ ಅವರಿಗೆ ಕಂತು ಬಿಡುಗಡೆ ಮಾಡುವಂತ ಕೆಲಸನೂ ಈ ಸರ್ಕಾರದಿಂದ ಆಗಿಲ್ಲ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ ಮತ್ತೆ ಕಲ್ಯಾಣ ಕರ್ನಾಟಕದ ಜನರ ಒಂದು ಶಾಪ ಈ ಸರ್ಕಾರಕ್ಕೆ ತಟ್ಟೆ ತಡ್ತದೆ ಈಗಲಾದರೂ ಸರ್ಕಾರ
ಜನ ರೊಚ್ಚಿಗೆದ್ದು ಸರ್ಕಾರದ ವಿರುದ್ಧ ದಂಗೆ ಹೇಳೋಕ್ಕಿಂತ ಮೊದಲು ಇವೆಲ್ಲಾ ಸಮಸ್ಯೆಗಳು ಅರಿತುಕೊಂಡು ಇವತ್ತು ಬಗೆಹರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ ಯಾತ್ರೆ ರೂಪರೇಷೆಗಳೆಲ್ಲ ತಯಾರು ಮಾಡಿದ್ದೇವೆ ಮನೆ ನಮ್ಮ ಹಿರಿಯ ನಾಯಕರು ರಾಜ್ಯ ಮಟ್ಟದ ನಾಯಕರು ರಾಷ್ಟ್ರ ಮಟ್ಟದ ನಾಯಕರು ಆ ಯಾತ್ರೆಯಲ್ಲಿ ಭಾಗವಹಿಸುತ್ತೀವಿ ಅಂತ ಹೇಳಿದ್ದಾರೆ ಹೀಗಾಗಿ ಅವರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಈಗೇನು ವಿಧಾನ ಪರಿಷತ್ತಿನ ಚುನಾವಣೆ ನಡೆಯತಾ ಇದೆ ಈ ಚುನಾವಣೆ ಮುಗಿದ ಮೇಲೆ ಅದನ್ನು ನಾವು ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಿಕೆ ಬಯಸುತ್ತೇನೆ ಯಾವುದೇ ನಾಯಕತ್ವ ಸಮಸ್ಯೆ ನಮ್ಮ ಪಕ್ಷದಲ್ಲಿ ಇಲ್ಲ ಬಹಳ ಸ್ಪಷ್ಟವಾಗಿದೆ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ನಮ್ಮ ಉಸ್ತುವಾರಿ ಸುರ್ಜೇವಾಲ ಅವರು ಇದ್ದಾರೆ ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ಖರ್ಗೆ ಅವರು ಇದ್ದಾರೆ ಕಲ್ಯಾಣ ಕರ್ನಾಟಕದ ಉಸ್ತುವಾರಿ ಇವತ್ತು ಕಾರ್ಯಾಧ್ಯಕ್ಷನಾಗಿ ನಾನು ಇವತ್ತು ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದ್ದೇನೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಸಾಮೂಹಿಕ ನೇತೃತ್ವದಲ್ಲಿ ಈ ಒಂದು ಆ ಭಾಗದ ಎಲ್ಲಾ ಮುಖಂಡರನ್ನು ಎಲ್ಲಾ ಶಾಸಕರನ್ನು ಎಲ್ಲಾ ಇವತ್ತೇನು ಸ್ಪರ್ಧೆ ಮಾಡಿದಂತ ವಿಧಾನಸಭೆ ಅಭ್ಯರ್ಥಿಗಳು ಲೋಕಸಭಾ ಅಭ್ಯರ್ಥಿಗಳು ಅವರೆಲ್ಲರೂ ಸೇರಿಸಿಕೊಂಡು ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಬೃಹತ್ ಪ್ರಮಾಣದಲ್ಲಿ ಜನಜಾಗೃತಿ ಮಾಡುವಂಥದ್ದು ನಮಗೆ ಆದಂತಹ ಅನ್ಯಾಯದ ಬಗ್ಗೆ ಜನರಿಗೆ ತಿಳುವಳಿಕೆ ಹೇಳುವಂಥದ್ದು ಮುಂದೆ ನಾವು ಮತ್ತೆ ಇವತ್ತು ಜನ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ಬಂದರೆ ಕಲ್ಯಾಣ ಕರ್ನಾಟಕದ ಬಗ್ಗೆ ಏನೇನು ಕಾರ್ಯಕ್ರಮಗಳು ನಾವು ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಜನರಿಗೆ ಕೊಡುವಂತಹ ಕೆಲಸ ನಾವು ಮಾಡ್ತೇವೆ ಇಡೀ ಪ್ರಜಾಪ್ರಭುತ್ವದಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದೀವಿ ನಮ್ಮ ಕರ್ತವ್ಯವನ್ನು ಅರಿತುಕೊಂಡು ವಿಧಾನಸಭೆ ಒಳಗಡೆ ವಿಧಾನಸಭೆ ಹೊರಗಡೆ ಪತ್ರಿಕಾಗೋಷ್ಠಿಗಳ ಮುಖಾಂತರ ಪ್ರತಿಭಟನೆಗಳ ಮುಖಾಂತರ 40% ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡಿದ್ದೇವೆ ಕಲ್ಯಾಣ ಕರ್ನಾಟಕದ ಏನು ಕಡೆಗಣನೆ ಆಗಿದೆ ಅಲ್ಲೂ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ ಎಲ್ಲೆಲ್ಲಿ ಸರ್ಕಾರ ಎಡವಿದೆ ಎಲ್ಲೆಲ್ಲಿ ಸರ್ಕಾರ ಅನ್ಯಾಯ ಮಾಡಿದೆ ಜನರ ಗಮನಕ್ಕೆ ತಂದಿದ್ದೇವೆ ಈಗಾಗಲೇ ಅದನ್ನು ಮುಂದುವರಿಸಿಕೊಂಡು ಹೋಗ್ತೇವೆ ನಮ್ಮ ಹೋರಾಟ ಮುಂದುವರಿತದೆ ಇದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವಂತಹ ಕೆಲಸ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಅಲ್ಲಲ್ಲ ಹಾಗೇನಿಲ್ಲ ಏಪ್ರಿಲ್ ಅಲ್ಲಿ ಆಗ್ಲಿಕ್ಕೆ ಇನ್ನೂ ಕೊರೋನಾ ನಿಯಮಾವಳಿಗಳಿದ್ದು ಮೇಕೆದಾಟು ಪಾದಯಾತ್ರೆ ಪ್ರಾರಂಭ ಆಯಿತು ಅದಾದ ಮೇಲೆ ನಾವು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಪ್ರಪೋಸಲ್ ಈಗಾಗಲೇ ಚರ್ಚೆ ಆಯಿತು ಎರಡು ಸಲ ಅದಾದ ನಂತರ ಎಲ್ಲರೂ ರಾಜ್ಯ ಮಟ್ಟದಲ್ಲಿರುವಂತಹ ಎಲ್ಲಾ ನಾಯಕರು ಅದರಲ್ಲಿ ಇವತ್ತು ಭಾಗಿಯಾಗಬೇಕು ಅನ್ನುವಂತ ಒಂದು ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದ್ದಕ್ಕಾಗಿ ಇವತ್ತು ಮುಂದೆ ಈ ವಿಧಾನ ಪರಿಷತ್ ಚುನಾವಣೆ ಆದ್ಮೇಲೆ ಒಂದು ದಿನಾಂಕವನ್ನು ನಿಗದಿ ಮಾಡಿ ಸಮಯ ಇದೆ ನಮಗೆ ನಾವು ಅದನ್ನು ಮುಂದುವರಿಸಿಕೊಂಡು ಹೋಗ್ತೀವಿ ಮಾಡ್ತೀವಿ ಥ್ಯಾಂಕ್ ಯು